ಗುಡ್ ಮಾರ್ನಿಂಗ್ ಹಾಲ್. ನೆಕ್ಸ್ಟ್ ಬ್ಲಾಗ್ಗೆ ವೆಲ್ಕಮ್. ನೋಡಿ, ಇದು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ. ಔಟ್ಸೈಡಿಂದ ಕಾಣಿಸಿದ್ದು ವರಹ ದೇವಿ ಅಂತ. ಮತ್ತು ಲಾಸ್ಟಲ್ಲಿ ಅದನ್ನು ತೋರಿಸ್ತೀವಿ ನೋಡಿ. ಎಂಟ್ರಿ ಈ ಥರ ಇರುತ್ತೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿನೇ ನಾಯಿ ಕೂಡ ಕಾಣಿಸಿದ್ದೆ, ಚಿಕ್ಕ ಚಿಕ್ಕ ಟಾಣಿ ನಾಯಿ ಮರಿ. ಮತ್ತು ಹಾಗೆ ಹೊರಗಡೆಗೆ ಹೋದರೆ ಅಲ್ಲಿ ಲಕ್ಷ್ಮೀ ದೇವಿ ಕಾಣಿಸುತ್ತೆ. ಛತ್ರಿ ಇಟ್ಕೊಂಡಿದ್ದಾರೆ, ಕುತ್ಕೊಂಡಿದ್ದಾರೆ ಲಕ್ಷ್ಮೀ ದೇವಿ. ಮತ್ತು ನಾಯಿ, ಈ ಕಡೆ ನಾಯಿ, ಆ ಕಡೆ ಈ ಕಡೆ ಲಯನ್ ಇದೆ ನೋಡ್ರಿ. ಇದು ಎಂಟ್ರಿ ನೋಡಿ, ಈ ಥರ ಇರುತ್ತೆ. ಕ್ಯೂ ಸಿಸ್ಟಮ್ ಇದೆ, ಫುಲ್ ಕ್ಯೂ ಅಲ್ಲೇ ಹೋಗ್ಬೇಕಾಗುತ್ತೆ ನೋಡಿ. ಇಲ್ಲಿ ಶಿವಂದು ವಿಗ್ರಹ ಒಂದು ಕಾಣುತ್ತೆ ನೋಡ್ರಿ, ಅದು. ಮತ್ತು ಲಾಸ್ಟಲ್ಲಿ ಬರೋ ಟೈಮಲ್ಲಿ ಆ ಶಿವನ ವಿಗ್ರಹದೊಳಗೆ ಒಂದು ಪಾರ್ವತಿ ದೇವಿ ಇದ್ದಾಳೆ, ಅದನ್ನು ತೋರಿಸ್ತೀವಿ. ಮತ್ತು ಇಲ್ಲಿ ಬಸವಣ್ಣ ಇದೆ, ತುಂಬ ಚೆನ್ನಾಗಿದೆ. ಇದರೊಳಗಿರೋ ಪಾರ್ವತಿ ದೇವಿ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬರೋ ಟೈಮಲ್ಲಿ ತೋರಿಸ್ತೀವಿ ನೋಡಿ, ಎಕ್ಸಿಟಲ್ಲಿ ಹೋಗೋ ಟೈಮಲ್ಲಿ. ಅದರಲ್ಲಿ ಎರಡು ಡೋರ್ ಕೂಡ ಇದೆ, ಆ ಕಡೆ ಒಂದು, ಈ ಕಡೆ. ಈ ಥರ ಕ್ಯೂ ಅಲ್ಲಿ ಹೋಗಬೇಕಾಗಿತ್ತು, ಒಬ್ಬೊಬ್ಬರೇ ಹೋಗೋ ಥರ ಆ ಕ್ಯೂ ಇತ್ತು. ಎಲ್ಲ ಇದು ಬಂದುಬಿಟ್ಟು ಎಲಿಫೆಂಟ್ನ ಜೈಲಲ್ಲಿ ಹಾಕಿದ್ದಾರೆ. ಸುತ್ತ ಕಟ್ಟಿದ್ದಾರೆ. ಅದರಲ್ಲಿ ಒಳಗಡೆ ಎಲಿಫೆಂಟ್ ಇದೆ, ಗೊಂಬೆಗಳೆರಡು. ಆ ಕಡೆ ಒಂದು ಎಲಿಫೆಂಟ್, ಈ ಕಡೆ ಒಂದು ಎಲಿಫೆಂಟ್ ಇದೆ. ಯಾಕೆಂದರೆ ಈ ಚಿನ್ನದ ರಥ ತೇರು ಕಾವಲಿರೋದಿದ್ದು ಅವರು ಎಲಿಫೆಂಟ್. ಮತ್ತು ಹೀಗೆ ಒಳಗಡೆ ಹೋದರೆ ಸ್ವಾಮಿ ಕಾಲಭೈರೇಶ್ವರ ಸ್ವಾಮಿಗೆ ಪಾದ ತೋರಿಸ್ತಾರೆ. ಆ ಪಾದದ ಹತ್ರ ಅಲ್ಲಿ ಒಂದೊಂದು ಲೋಟ ನೀರು ಕೊಡ್ತಾರೆ. ಆ ನೀರಿಗೆ ಒಂದು ಲೋಟ ನೀರಿಗೆ 10 ರುಪೀಸ್ ಟಿಕೆಟ್ ತೊಗೊಂಡು ಹೋಗಬೇಕು. ಆ ಟಿಕೆಟ್ ತೊಗೊಂಡೋದ್ರೆ ಒಂದೊಂದು ಲೋಟ ನೀರು ಕೊಡ್ತಾರೆ. ಆ ನೀರನ್ನ ದೇವ್ರ ಪಾದದ ಮೇಲೆ ಹಾಕಿ ನಮಸ್ಕಾರ ಹಾಕ್ಕೊಂಡು ಮುಂದೆ ಹೋಗೋದು. ಇಲ್ಲಿ ಅದರೊಳಗಡೆ ಇರೋ ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲೆಲ್ಲ ಶಾಪ್ಸ್ ಇದೆ, ಶಾಪ್ಸ್ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲೇ ಕೊಡ್ತಾರೆ ನೀರು. ತಗೊಂಡು ಹೋಗಿ ಇದರಲ್ಲಿ ಹಾಕ್ತಾ ಹೋಗೋದು ಅಷ್ಟೇ. ಅದ್ರ ಒಳಗಡೆ ಮತ್ತು ಇನ್ನೂ ಒಳಗಡೆ ಹೋದರೆ ಕಾಲಭೈರೇಶ್ವರ ಸ್ವಾಮಿ ಈಶ್ವರ ಯಾವ್ಯಾವ ಅವತಾರದಲ್ಲಿದ್ದಾರೆ ಆ ಅವತಾರಗಳೆಲ್ಲ ಅಲ್ಲಿ ತೋರಿಸ್ತಾರೆ. ಫೋಟೋಸಲ್ಲೆಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಅದನ್ನು ಮುಂದೆ ನೋಡಿ, ಇಲ್ಲಿ ಸ್ಟೆಪ್ಸ್ ಇದೆ. ಆ ಸ್ಟೆಪ್ಸ್ ಕೂಡ ಗೋಲ್ಡನ್ ಸ್ಟೆಪ್ಸ್ ಆಗಿರ್ತೈತೆ. ಮೇಲಕ್ಕೆ ಹತ್ತು ಹೋಗಬೇಕು. ಅವರು ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ನಾವು ಅವ್ರಿಗೆ ಗೊತ್ತಿಲ್ಲದೆ ಹೆಂಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಪೂರ್ತಿ ಅವರು ಬೇಡ ಅಂತಲೇ ಹೇಳ್ತಾಯಿದ್ರು. ಯಾಕೆಂದರೆ ಅದು ತಮಿಳ್ನಾಡಲ್ಲಿ ದೇವಸ್ಥಾನ ಇರೋದು. ಸೊ ಅದಕ್ಕಾಗಿ ಅವ್ರು ಬೇಡ ನಾವು ವಿಡಿಯೋ ಇಲ್ಲೆಲ್ಲ